Students, welcome to the class. In the previous class, I have started the fourth unit of your first PUC story by name Oru Manushyan. There, I had told you about the big city where the narrator was living, how the people were, where exactly the narrator was living, how his room was, where it was, what he was doing for his livelihood, his very strange quality of waking up late in the evening at 4 o'clock. These were the things I had told in the previous class. Today, in this class, I shall continue it and I finish the story. One day, as usual, the narrator wakes up at 4 o'clock, finishes his daily course, then he steps out of his room for his meals. That day he was dressed in suit and he had also kept his wallet in his coat pocket. The wallet consisted of his life's saving. He had saved totally 14 rupees. All the saved amount was kept in the wallet and he takes the wallet to the restaurant. That day he goes to a big restaurant. The restaurant was crowded. There he eats his meal. The meal consisted of chapatis and meat curry. Afterwards, he drinks tea also. And the bill he had to pay for his meal was 11 anas. Okay. To confuse you, one more question will be about this. What was the saving of the narrator? 14 rupees. How much I had to pay in the restaurant for eating meal? 11 anas. After finishing his meal, he put his hand in his coat pocket to pay the bill. Surprisingly, he could not find his wallet. Surprisingly, he could not find his wallet, and as a result, he started sweating profusely in fear. What would happen? There was his worry, and because of that, he started sweating profusely and he comes to the restaurant keeper and said in a very low voice, "Someone has picked my pocket and taken away my wallet." That was his statement to the restaurant keeper. When the restaurant keeper heard such a statement made by the narrator, immediately he gave a loud guffaw. See the reaction of the restaurant keeper. He gave a loud guffaw, startling everyone around there. When he gave a loud guffaw, all the people in the restaurant started looking at the restaurant keeper. Why the restaurant keeper gave such a loud guffaw? Immediately, the restaurant keeper hold his
coat lapel and shaking, said. From the statement made by the restaurant keeper, we come to realize how cruel the people were there in the city. See, the statement made by the restaurant keeper, this trick won't work here. Put the money down and go. Or, see the cruelty of his statement. Yes, I will gouge your eyes out. Gouging the eyes out for just not paying the bill. See how cruel the people were. In the earlier paragraphs, they had told you money was highly valued by the people. It has high status in society. For the sake of money, the people were ready even to commit murder. So here, the restaurant keeper was ready to gouge out the eyes of the narrator for just not paying the bill. When the restaurant keeper made such a cruel statement, the narrator scared and he started looking around in the hope that somebody would come forward and help him. But to his utter disappointment, nobody comes forward to help him. All of them, they started staring at the narrator, and it is stated that they had a look of hungry wolves. See, the looks given by the people in the restaurant has been compared to the look of a hungry wolf. In such a way, the people around there looking at the, they were staring at the narrator. What would happen next? The narrator realized that he won't get help from the people. So, he thought that if the restaurant keeper told that he would gouge his eyes out, definitely he would gouge his eyes out. Because nobody has come forward to save him. At the same time, he has nothing to pay. Okay, because his wallet has been stolen by somebody else. Okay, somebody has taken his wallet. So he made a plan and he told that, let my coat be here, I will go and bring some money. He was ready to keep his coat, or he wanted to mortgage his coat. Okay. And then the restaurant keeper once again laughed loudly and later said, he told the narrator to take off the coat. As per the command order of the restaurant keeper, our narrator removed his coat. He was ready to go out and bring money and once again take back his coat. But immediately the restaurant keeper asked the narrator to take off his shirt. There was no option left for the narrator. So he had to remove, and he removed the shirt. Later on, once again, such activity continued. The restaurant keeper asked the narrator to take off the shoes. Once again, the narrator has to take off his shoes. And now the narrator realized that the restaurant keeper wanted to strip him, gouge his eyes out, and send him out naked. There was a thought comes to the mind of our narrator. Then when the narrator took off his shoes also, then the restaurant keeper asked the narrator to remove his trousers. Take off your trousers, he told. But the narrator was not ready to remove his trousers. He told he has nothing underneath.
And to that, the restaurant keeper told, "I doubt it. You must have something on underneath." The same statement was repeated by the people around the narrator. The hands refused to move, and he saw in his imagination a man standing in the crowd, stark naked and without his eyes. Then he started praying for God. Okay, "Let it end, and for this I never mind. O creator of the world, my God, I had nothing to say. Everything would end. Everything would end to the satisfaction of all." That was the statement made by the narrator finally. He did not find any means to come out of this situation. So he started praying to God. Then he started undoing his buttons one by one, and at that time some magical incident happens. Okay, and the incident was that he was able to hear a loud voice, "Stop, I shall pay the money." See, the sound heard by the narrator as well as the restaurant keeper and the people around him. Okay, the sound was, "Stop, I shall pay the money." Everyone turned in the direction of the voice, and there stood a stranger. Okay, I will explain how the stranger was and the conversation that takes place between the narrator and the restaurant keeper later on. ಈಗ ಇವತ್ತಿನ ತರಗತಿಯಲ್ಲಿ ಕಳೆದ ತರಗತಿಯಲ್ಲಿ ಪ್ರಾರಂಭ ಮಾಡಿದಂತಹ ಒಂದು ಮನುಷ್ಯನ ಕಥೆ ಇವತ್ತು ಮುಗಿಸ್ತೀನಿ. ಕಳೆದ ತರಗತಿಯಲ್ಲಿ ಹೇಳಿದ್ದೆ, ನಮ್ಮ ಲೇಖಕ ತಾನು ಹುಟ್ಟಿ ಬೆಳೆದ ಊರಿಂದ ಸುಮಾರು 1500 miles ದೂರದಲ್ಲಿರತಕ್ಕಂಥ ಒಂದು ದೊಡ್ಡ ಸಿಟಿಯಲ್ಲಿ ವಾಸವಾಗಿದ್ದ. ಆ ಸಿಟಿಯಲ್ಲಿ ಇದ್ದಂತಹ ಜನರ ಒಂದು ಗುಣ ನಡತೆ ಹೇಗಿತ್ತು, ಆ ಕಾರಣಕ್ಕೋಸ್ಕರ ಅಲ್ಲಿ ಸಂಭವಿಸ್ತಾ ಇದ್ದಂತಹ ಘಟನೆಗಳು ಯಾವ್ಯಾವುದು ಏನು ಅಂತ, ನಮ್ಮ ಲೇಖಕ ಎಲ್ಲಿ ವಾಸವಾಗಿದ್ದ, ಅವನು ವಾಸವಾಗಿದ್ದಂತಹ ಸ್ಥಳ ಎಂಥದ್ದಾಗಿತ್ತು, ಜೀವನಕ್ಕೋಸ್ಕರ ಲೇಖಕ ಮಾಡ್ತಿದ್ದಂತಹ ಕೆಲಸ ಯಾವುದು, ಅದಾದ ನಂತರ ಕೊನೆಗೆ ಅವನ ಒಂದು ತುಂಬಾ ವಿಚಿತ್ರವಾಗಿರ್ತಕ್ಕಂತಹ ಒಂದು ಹವ್ಯಾಸ, ಪ್ರತಿ ದಿವಸ ಸಾಯಂಕಾಲ 4 ಗಂಟೆಗೆ ಹೇಳತಕ್ಕಂಥದ್ದು, ಯಾತಕ್ಕೆ ಅವನು ಆ ಒಂದು ಸಮಯಕ್ಕೆ ಎದುರ್ತಾ ಇದ್ದ, ಅದರಿಂದ ಅವನಿಗೆ ಆಗ್ತಿದ್ದಂತ ಲಾಭ ಎಂಥದ್ದು, ಅದರ ಬಗ್ಗೆ ಹೇಳಿದೆ. ಈಗ ಮುಂದುವರಿಸ್ಕೊಂಡು ಹೋಗೋಣ ಈ ಕಥೆ. ಒಂದ್ ದಿವಸ ಅವನೇನು ಸರ್ವೇ ಸಾಮಾನ್ಯವಾಗಿ ಸಾಯಂಕಾಲ 4 ಗಂಟೆಗೆ ಎದುರ್ತಾ ಇದ್ದ, ಹಾಗೆ 4 ಗಂಟೆಗೆ ಎದುರ್ತಾನೆ, ದೈನಂದಿನ ಚಟುವಟಿಕೆಗಳನ್ನು ಮುಗಿಸ್ಕೊಳ್ತಾನೆ, ಕೊಠಡಿಯಿಂದ ಹೊರ ಬೀಳ್ತಾನೆ. ಆ ದಿವಸ ಅವನು ಸ್ವಲ್ಪ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದ, ಸೂಟ್ ಹಾಕೊಂಡಿದ್ದೆ ಅಂತ ಹೇಳ್ತಾನೆ. ಆ ಕೋಟಿನ ಜೋಬಿನಲ್ಲಿ ಒಂದು ವಾಲೆಟ್ ಇಟ್ಕೊಳ್ತಾನೆ, ಹಣ ಇಟ್ಕೊಳ್ತಕ್ಕಂತ ಒಂದು ಪರ್ಸ್, ಚರ್ಮದ ಒಂದು ಚೀಲ ಅದಿಟ್ಕೊಳ್ತಾನೆ. ಅದರಲ್ಲಿ ಅವನು ತನ್ನ ಜೀವನದಲ್ಲಿ ಏನು ಉಳಿತಾಯ ಮಾಡಿದ್ದ ಆ ಹಣವನ್ನು ಇಟ್ಕೊಂಡಿದ್ದ ಅಂತ ಹೇಳ್ತಾರೆ. ಅವನ ಜೀವನದಲ್ಲಿ ಎಷ್ಟಪ್ಪ ಹಣ ಮಿಕ್ಕಿಸಿದ್ದ, ಎಷ್ಟು ಹಣ ಅವನು ಸೇವ್ ಮಾಡಿದ್ದ, ನಮಗೆ ಹೇಳ್ತಾರೆ 14 ರೂಪಾಯಿಗಳು. 14 ರೂಪಾಯಿ ಅವನ ಜೀವನದ ಉಳಿಸಿದಂತಹ ಉಳಿತಾಯದ ಹಣವಾಗಿದ್ದು ಅಂತ ನಮಗೆ ಹೇಳ್ತಾರೆ. ನಂತರ ಇವನು ಹೋಗ್ತಾನೆ. ಆ ದಿವಸ ಸ್ವಲ್ಪ ಒಳ್ಳೆ ಡ್ರೆಸ್ ಹಾಕೊಂಡಿದ್ದಕ್ಕೆ ಸ್ವಲ್ಪ ಒಳ್ಳೆ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ದೊಡ್ಡ ರೆಸ್ಟೋರೆಂಟ್ಗೆ ಹೋಗ್ತಾನೆ. ಆ ರೆಸ್ಟೋರೆಂಟ್ ಅಲ್ಲಿ ಜನ ಜಂಗುಳಿ, ಜನ ಜಾತ್ರೆ. ಆ ಒಂದು ಹೋಟೆಲ್ ನಲ್ಲಿ ಊಟ ಮಾಡ್ತಾನೆ, ಹೊಟ್ಟೆ ತುಂಬಾ ಊಟ ಮಾಡ್ತಾನೆ. ಆ ಊಟ ಏನಪ್ಪ ಊಟ ಮಾಡ್ತಾನೆ ಅಂತ ನಮ್ಗೆ ಇಲ್ಲಿ ಹೇಳ್ತಾರೆ. ಚಪಾತಿ ತೆಗೆದುಕೊಳ್ತಾನೆ, ಚಪಾತಿ ಜೊತೆಗೆ ಮೀಟ್ ಕರಿ ಅಂತ ಹೇಳ್ತಾರೆ, ಮಾಂಸದ ಒಂದು ಸಾಂಬಾರ್ ಜೊತೆಗೆ ಚಪಾತಿ ತಿಂತಾನೆ. ಅದಾದ ನಂತರ ಟೀ ಸಹ ಕುಡಿದ ಅಂತ ಹೇಳ್ತಾರೆ. ಅವನು ಊಟ ಮಾಡಿದ್ದಕ್ಕೆ ಮತ್ತೆ ಕುಡಿದಂತ ಟೀಗೆ ಬರತಕ್ಕಂತ ಬಿಲ್ ಎಷ್ಟಪ್ಪ ಅಂದ್ರೆ 11 ಅಣೆ ಅವನು ದುಡ್ಡು ಕೊಡಬೇಕಾಗಿತ್ತು. ಸರಿ, ದುಡ್ಡು ಕೊಟ್ಬಿಟ್ಟು ರೆಸ್ಟೋರೆಂಟ್ ಹೊರಗೋಣ ಅಂತ ಬಿಟ್ಟು ತನ್ನ ಕೋಟಿನ ಜೋಬಿಗೆ ಓಕೆ ಕೈ ಹಾಕ್ತಾನೆ. ಆದ್ರೆ
ಆ ಒಂದು ಜೋಬಿನಲ್ಲಿ ಅವನು ಇಟ್ಕೊಂಡು ಬಂದಿದ್ದಂತಹ ವಾಲೆಟ್ ಇರೋದಿಲ್ಲ. ತಕ್ಷಣ ಅವನಿಗೆ ಗಾಬರಿ ಆಗುತ್ತದೆ, ಹೆದರ್ಕೋತಾನೆ, ಮೈಯೆಲ್ಲ ಬೆವತ್ತು ಬಿಡ್ತಾನೆ ಹೆದರ್ಕೊಂಡ್ಬಿಟ್ಟು. ಏನಾಗುತ್ತದೆ ಮುಂದೆ, ನನಗೆ ಬಿಲ್ ಕೊಡಬೇಕು, ಬಿಲ್ ಕೊಡದೇ ಇದ್ರೆ ಆ ಹೋಟೆಲ್ನ ಮಾಲೀಕ, ರೆಸ್ಟೋರೆಂಟ್ನ ಮಾಲೀಕ ನನಗೆ ಏನ್ ಮಾಡ್ಬೋದು, ಏನ್ ಶಿಕ್ಷೆ ಕೊಡ್ಬಹುದಾಗಿದೆ ಹೇಳಿ ಕೇಳಿ ಮೊದಲೇ ತುಂಬಾ ಕ್ರೂರಿಗಳು ಇರತಕ್ಕಂತ ಒಂದು ಸಿಟಿ ಹೊಟ್ಟು ತುಂಬಾ ಹೆದರ್ಕೊಂಡ್ಬಿಡ್ತಾನೆ, ಮೈಯೆಲ್ಲ ಬೆವತ್ತು ಬಿಡ್ತಾನೆ, ತಿಂದಿದ್ದೆಲ್ಲ ಕರ್ಗು ಹೋಗ್ಬಿಟ್ಟಿದೆ ಕ್ಷಣ ಮಾತ್ರದಲ್ಲಿ. ಆದ್ರೂ ಸಹ ಧೈರ್ಯ ತಗೊಂಡ್ಬಿಟ್ಟು ರೆಸ್ಟೋರೆಂಟ್ ಕೀಪರ್ ಕಡೆ ಬಂದು ಹೇಳ್ತಾನೆ, ಯಾರು ನನ್ನ ಕೋಟೆನ್ ಜೋಬಿಂದ ವಾಲೆಟ್ ಎತ್ಬಿಟ್ಟಿದ್ದಾರೆ. ಯಾವಾಗ ಈ ಮಾತು ಹೇಳ್ತಾನೆ, ಆ ರೆಸ್ಟೋರೆಂಟ್ ಕೀಪರ್ನ ಒಂದು ರಿಯಾಕ್ಷನ್ ಹೇಗಿದೆ ಅಂತ ಬಿಟ್ಟು ಅವನ ಕ್ರೌರ್ಯತೆ ಎದ್ದು ಕಾಣಿಸುತ್ತದೆ. ಅವನೊಂದು ರಿಯಾಕ್ಷನ್ ಇಂದ, ಅವನ ಮಾತಿನಿಂದ ಜೋರಾಗಿ ಗಹಿಗಹಿಸಿ ನಗ್ತಾನೆ, ಜೋರಾಗಿ ನಗ್ತಾನೆ. ಅದಾದ ನಂತರ ಏನಪ್ಪ ಮಾಡ್ತಾ ಅಂದ್ರೆ, ನಮ್ಮ ಲೇಖಕನ ಕೋಟಿನ ಕಾಲರ್ ಲ್ಯಾಪಲ್ ಆಫ್ ಮೈ ಕೋಟ್ ಅಂತ ಹೇಳಿದ್ರೆ, ಆ ಒಂದು ಲ್ಯಾಪಲ್ ಹಿಡ್ಕೊಂಡ್ಬಿಟ್ಟು ನಮ್ಮ ಲೇಖಕನಿಗೆ ಅಲ್ಗಾಡ್ಸನ್ ಹಾಗೆ. ಓಕೆ, ನಂತರ ಹೇಳ್ತಾನೆ, ದಿಸ್ ಟ್ರಿಕ್ ವೋಂಟ್ ವರ್ಕ್ ಹಿಯರ್, ನೀನೇನು ಪ್ಲಾನ್ ಮಾಡಿದ್ಯಾ ಇಲ್ಲಿ ಏನು ವರ್ಕೌಟ್ ಆಗೋದಿಲ್ಲ, ಓಕೆ ಫಲಪ್ರದ ಆಗೋದಿಲ್ಲ. ಪುಟ್ ದ ಮೈಂಡ್ ಡೌನ್ ಅಂಡ್ ಗೋ. ಏನಿನ್ ಬಿಲ್ ಬಂದಿದೆ, ಆ ಬಿಲ್ಲಿನ ಹಣ ಇಲ್ಲಿ ಬಿಸಾಕು, ಹೋಗ್ತಾ ಇರು. ಆರ್ ಎಲ್ಸ್ ಐ ವಿಲ್ ಗೌಜ್ ಯುವರ್ ಐಸ್ ಔಟ್. ಇಲ್ಲ ಅಂದ್ರೆ ಏನ್ ಮಾಡ್ತೀನಿ, ಇಲ್ಲಿ ನೋಡ್ತೀವಿ ಆ ಒಂದು ರೆಸ್ಟೋರೆಂಟ್ ಕೀಪರ್ನ ಕ್ರೌರ್ಯ, ನಿನ್ನ ಕಣ್ಣು ಗುಡ್ಡೆನು ಕಿತ್ತು ಬಿಡ್ತೇನೆ, ಓಕೆ ಕಣ್ಣು ಗುಡ್ಡೆನು ಕಿತ್ತು ಬಿಡ್ತೀನಿ ಅಂತ ಹೇಳ್ತಾನೆ. ಎಲ್ಲಾದ್ರೂ ನೀವು ಹೋಟೆಲ್ನ ಬಿಲ್ ಕೊಡದೇ ಇದ್ದಕ್ಕೆ ಈ ಒಂದು ರೀತಿಯ ಶಿಕ್ಷೆ ಕೊಡೋದು ಎಲ್ಲಾದ್ರೂ ಕೇಳಿದಿರಾ ಕಂಡಿದಿರಾ ಸ್ವಲ್ಪ ಯೋಚನೆ ಮಾಡಿ. ನಾವು ಸಹ ಹಲವಾರು ಸಿನಿಮಾಗಳಲ್ಲಿ ಹಲವಾರು ಸೀರಿಯಲ್ಗಳಲ್ಲಿ ನೋಡ್ತೀವಿ, ಯಾರೋ ಒಬ್ಬ ವ್ಯಕ್ತಿ ಹೋಟ್ಲಿಗೆ ಹೋಗ್ತಾನೆ, ಎಲ್ಲ ಊಟ ಮಾಡ್ತಾನೆ, ಕಾಸಿರೋದಿಲ್ಲ, ಅವಾಗ ಆ ಒಂದು ಕಾರಣಕ್ಕೋಸ್ಕರ ಅವನಿಗೆ ಒಂದೆರಡು ದಿವಸ ಮುಸೆ ತೊಳಿಲಿಕ್ಕೋ, ಹಿಟ್ ರುಬ್ಲಿಕ್ಕೋ, ಟೇಬಲ್ ಕ್ಲೀನ್ ಮಾಡ್ಲಿಕ್ಕೋ ಇಟ್ಕೋತಾರೆ, ನಂತರ ಕಳಸೋ ವ್ಯವಸ್ಥೆ ಮಾಡ್ತಾರೆ. ಅದು ಇಲ್ಲಿ ಕಣ್ಗುಡ್ಡೆ ಕೀರ್ತಿನ ತಂಟು ಹೇಳ್ತಾನೆ ರೆಸ್ಟೋರೆಂಟ್ ಕೀಪರ್. ಓಕೆ, ಲೇಖಕ ಹೆದರ್ಕೊಂಡ್ಬಿಟ್ಟು ಯಾರಾದರೂ ಈ ಹೋಟೆಲ್ ಇರತಕ್ಕಂಥ ಸಹಾಯ ಮಾಡ್ತಾರೆ ಅಂತಂಟು ಸುತ್ತಲೂ ಸದಿ ಕಣ್ಣಾಡಿಸ್ತಾನೆ. ಯಾರೊಬ್ಬರೂ ಸಹ ನಮ್ಮ ಲೇಖಕನಿಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಅವ್ರು ಯಾವ ರೀತಿ ನಮ್ಮ ಲೇಖಕನಿಗೆ ದಿಟ್ಟಿಸಿ ನೋಡ್ತಾ ಇದ್ರು ಅಂತಂದ್ರೆ, ಹಸಿದ ತೋಳ ಯಾವ ರೀತಿ ತನ್ನ ಬೇಟೆಗೆ ಅಟ್ಯಾಕ್ ಮಾಡಲಿಕ್ಕೆ ನೋಡ್ತಾ ಇರ್ತಾರೆ ಆ ಒಂದು ರೀತಿಲಿ ನೋಡ್ತಾ ಇದ್ದಾರೆ. ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ಮುಂದೆ ಏನಾಗುತ್ತದೆ, ಆ ರೆಸ್ಟೋರೆಂಟ್ ಕೀಪರ್ ನಮ್ಮ ಲೇಖಕನ ಕಣ್ಗುಡ್ಡೆ ಕೀಳ್ತಾನೋ, ಅಥವಾ ಈ ಒಂದು ಲೇಖಕ ಆ ರೆಸ್ಟೋರೆಂಟ್ ಕೀಪರ್ನ ಅವಮಾನಕ್ಕೆ ಒಳಗಾಗ್ತಾನೋ, ಏನಾಗುತ್ತದೆ ಮುಂದೆ ಅಂದ್ಬಿಟ್ಟು ತುಂಬಾ ಕುತೂಹಲದಿಂದ ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ಯಾರಿಗೂ ಸಹಾಯ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಲೇಖಕನ ಅರಿವಿಗೆ ಬರ್ತದೆ, ಓ ಯಾರು ಸಹ ಇವರು ಸಹಾಯ ಮಾಡ್ತಕ್ಕಂಥವ್ರಲ್ಲ, ನನಗೆ ನಾನು ರಕ್ಷಣೆ ಮಾಡ್ಕೋಬೇಕು. ಪ್ಲಾನ್ ಮಾಡ್ತಾನೆ, ಹೇಳ್ತಾನೆ, ಹಾಗಾದ್ರೆ ಸದ್ಯಕ್ಕೆ ನಾನು ಹಾಕೊಂಡಿರ್ತಕ್ಕಂಥ ಕೋಟ್ ನಿಮ್ಮ ಕಡೆ ಇಟ್ಟಿರ್ತೇನೆ, ಹೊರಗಡೆ ಹೋಗ್ಬಿಟ್ಟು ಹೇಗಾದ್ರೆ ದುಡ್ಡಿನ ವ್ಯವಸ್ಥೆ ಮಾಡ್ಕೊಂಡು ಬಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಆ ಕೋಟ್ ಬಿಡಿಸ್ಕೊಂಡು ಹೋಗ್ತೇನೆ. ಈ ಮಾತಿಗೆ ಮತ್ತೆ ಪುನಃ ಆ ರೆಸ್ಟೋರೆಂಟ್ ಕೀಪರ್ ದೊಡ್ಡ ದನಿಯಲ್ಲಿ ಮತ್ತೆ ಒಮ್ಮೆ ನಗಾಡ್ತಾನೆ. ಓಕೆ, ನಂತರ ಆಯ್ತಪ್ಪ ಕೋಟ್ ತೆಗಿ ಅಂತ ಹೇಳ್ತಾನೆ ನಮ್ಮ ಲೇಖಕ. ಕೋಟ್ ತೆಗಿತಾನೆ, ಸರಿ ಮತ್ತೇನು ಹೊರಡ್ಬೇಕು ಅಂತ ಹೊರಡ್ತಾ ಇರ್ತಾನೆ. ಆದ್ರೆ ಮತ್ತೆ ಪುನಃ ಆ ರೆಸ್ಟೋರೆಂಟ್ ಕೀಪರ್ ಕರೀತಾನೆ, ಶರ್ಟ್ ತೆಗಿ. ಲೇಖಕನಿಗೆ ಬೇರೆ ಒಂದು ದಾರಿನೇ ಇಲ್ಲ, ಹಾಗಿಟ್ಟು ಅನಿವಾರ್ಯವಾಗಿ ಶರ್ಟ್ಸ್ ತೆಗಿಬೇಕಂತ ದುಸ್ಥಿತಿ ಬಂದಿದೆ. ತೆಗಿತಾನೆ ಶೂಸ್ ತೆಗಿ, ಮುಂದಿನ ಆಜ್ಞೆ ನಮ್ಮ ರೆಸ್ಟೋರೆಂಟ್ ಕೀಪರ್ದು. ಬೇರೆ ಮಾತಿಲ್ಲದಲ್ಲಿ ನಮ್ಮ ಲೇಖಕ ಶೂಸ್ ತೆಗಿತಾನೆ. ಅದಾದ್ರೆ ಕೊನೆಗೆ ಹೇಳ್ತಾನೆ, ಪ್ಯಾಂಟ್ ತೆಗಿ, ಟ್ರೌಸರ್ಸ್ ತೆಗಿ. ಲೇಖಕನ ಮನಸ್ಸಿಗೆ ತಕ್ಷಣ ಅರಿವಾಗಿ ಬರ್ತದೆ, ಇವನು ನನಗೆ
ಸಂಪೂರ್ಣವಾಗಿ ಬೆತ್ತರೆ ಮಾಡಿ ಕಣ್ಗುಡ್ಡೆ ಸಹ ಕಿತ್ಬಿಟ್ಟು ಹೊರಗಡೆ ತಳ್ಳಿಬಿಟ್ಟಂಗೆ ಮಜಾ ನೋಡ್ತಕ್ಕಂತಹ ಒಂದು ಸ್ಥಿತಿಲಿದ್ದಾನೆ. ಪ್ಯಾಂಟ್ ತೆಗಿಲಿಕ್ಕೆ ಅವನ ಮನಸ್ಸು ಬರುವುದಿಲ್ಲ, ಇಲ್ಲ ಅಂತ ಹೇಳ್ತಾನೆ. ಆದರೆ ಅವನು ಬಿಡ್ತಕ್ಕಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಲೇಖಕನ ಸ್ಥಿತಿ ಈಗ ಏನಪ್ಪ ಆಗಿದೆ ಅಂದರೆ, ದೇವರಿಗೆ ಬೇಡ್ಕೊಳ್ಳೋದು ಒಂದೇ ಆಗಿದೆ ವಿನಃ ಬೇರೆ ಯಾವುದೇ ಒಂದು ಮಾರ್ಗ ಇಲ್ಲ. ದೇವರಿಗೆ ಬೇಡ್ಕೊಳ್ತಾ ಇದ್ದಾನೆ, ಓಕೆ ದೇವರೇ ಎಲ್ಲದೂ ಇದೇ ರೀತಿ ಒಂದು ಕೊನೆ ಆಗಬೇಕಂತ ಇದ್ರೆ ನಂದೇನು ಸಹ ಆಬ್ಜೆಕ್ಷನ್ಸ್ ಇಲ್ಲ, ಓಕೆ ನಾನೇನು ಸಹ ಮತ್ತೆ ಮಾತಾಡಕ್ಕೆ ಹೋಗೋದಿಲ್ಲ, ನನ್ನ ಜೀವನ ಹೀಗೆ ಕೊನೆ ಆಗಲಿ ಬಿಡು. ಯಾಕಂದ್ರೆ ಇದು ನೀನು ನಿರ್ಧಾರ ಮಾಡಿರತಕ್ಕಂಥದ್ದು, ನಿನ್ನ ನಿರ್ಧಾರದ ಮೇಲೆ ಇಲ್ಲೆಲ್ಲ ನಡೀತಾ ಇದೆ. ನೀನು ನನಗೆ ಬಚಾವ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಹಾಗಿಟ್ಟು ಹಿಂಗಾಗಿದೆ, ಹೀಗೆ ಕೊನೆ ಆಗಲಿ ಬಿಡು. ನಂತರ ಮನಸ್ಸಿಲ್ಲದ ಮನಸ್ಸಿಂದ ಪ್ಯಾಂಟಿನ ಬಟನ್ ಒಂದೊಂದಾಗಿ ತೆಗಿಲಿಕ್ಕೆ ಮುಂದಾಗ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಒಂದು ಮ್ಯಾಜಿಕ್ ಆಗುತ್ತದೆ. ತಕ್ಷಣ ಒಂದು ಧ್ವನಿ ಕೇಳಿ ಬರ್ತದೆ. ಏನಪ್ಪ ಧ್ವನಿ ಹೇಳ್ತಾ ಇದೆ? ಸ್ಟಾಪ್, ಐ ಶಾಲ್ ಪೇ ದ ಮನಿ. ನಿಂತ್ಕೋ, ಪ್ಯಾಂಟ್ ಬಿಚ್ಚಲಿಕ್ಕೆ ಹೋಗ್ಬೇಡ, ನೀನ್ ಬಿಲ್ ಎಷ್ಟಿದೆ ನಾನು ಕೊಡ್ತೇನೆ, ಚಿಂತೆ ಮಾಡಬೇಡ. ಈ ಒಂದು ಧ್ವನಿ ನಮ್ಮ ಲೇಖಕನಿಗೆ, ರೆಸ್ಟೋರೆಂಟ್ ಕೀಪರ್ಗೆ, ಆ ರೆಸ್ಟೋರೆಂಟ್ ಇರತಕ್ಕಂತ ಎಲ್ಲ ಜನರಿಗೂ ಸಹ ಕೇಳಿಸಿದೆ. ಎಲ್ಲರ ದೃಷ್ಟಿ ಧ್ವನಿ ಎಲ್ಲಿಂದ ಬಂತು ಆ ಕಡೆ ಡೈವರ್ಟ್ ಆಗುತ್ತದೆ. ನೋಡ್ತಾರೆ ಧ್ವನಿ ಎಲ್ಲಿಂದ ಬಂದಿರುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡಿದ್ದಾನೆ. ಆ ವ್ಯಕ್ತಿ ಹೇಗಿದ್ದ, ಏನಿತ್ತ, ಅದ್ರ ಬಗ್ಗೆ ಮತ್ತೆ ನಮ್ಮ ಲೇಖಕ ಮತ್ತೆ ಆ ಒಂದು ಅಪರಿಚಿತ ವ್ಯಕ್ತಿ ಜೊತೆ ನಡುವೆ ಆಗತಕ್ಕಂತ ಒಂದು ಮಾತುಕತೆ ಎಂದದು ನೆಕ್ಸ್ಟ್ ಅಲ್ಲಿ ಹೇಳ್ತಾ ಇದಾರೆ, ನೋಡ್ತಾ ಹೋಗೋಣಂತೆ. ದೇ ಸ್ಟುಡ್ ಎ ಫೇರ್ ಕಾಂಪ್ಲೆಕ್ಷನ್ ಮ್ಯಾನ್. ಸಿ ಹೌ ದ ಮ್ಯಾನ್ ವಾಸ್, ಓಕೆ, ಅಂಡ್ ಹಿ ವಾಸ್ 6 feet ಟಾಲ್ ವಿತ್ ಎ ರೆಡ್ ಟರ್ಬನ್ ಅಂಡ್ ವೈಟ್ ಟ್ರೌಸರ್ಸ್. ಹಿ ಸ್ಪೋರ್ಟೆಡ್ ಎ ಹ್ಯಾಂಡ್ ಬಾರ್ ಮಸ್ಟಾಚ್ ಅಂಡ್ ಹ್ಯಾಡ್ ಬ್ಲೂ ಐಸ್. ದಿಸ್ ಈಸ್ ದ ಡಿಸ್ಕ್ರಿಪ್ಷನ್ ಆಫ್ ದ ಸ್ಟ್ರೇಂಜರ್ ಹೂ ಕೇಮ್ ಟು ಹೆಲ್ಪ್ ದ ನರೇಟರ್ ಅಂಡ್ ಹೂ ಟೋಲ್ಡ್ ಐ ಶಾಲ್ ಪೇ ದ ಮನಿ. ಓಕೆ, ಹಿ ವಾಸ್ ವೆರಿ ಫೇರ್, 6 feet tall, wearing white trousers, red turban, and he was sporting his handlebar mustache, and he had blue eyes. Then he told, how much did you say it was? Narrator told, I had to pay 11 anas. Immediately the stranger paid the bill of 11 anas and asked the narrator to put on the clothes. Immediately the narrator started wearing his clothes, starting putting his clothes, shoes, trousers, pant, sorry, shirt and coat, and both of them started going out. Come, he called, and while going on the way, the stranger asked the name of the narrator and where he came from. And the narrator told everything, his name and what was he doing for his living and how his life was there in the city. Okay, he told every details. Then he laughed. Then our narrator asked in turn to the stranger what his name was, and to that the stranger told he has no name. Looks very strange. Okay, a person without name we cannot find. But here says, I have no name. And to that our narrator says, then mercy must be your name. See how the narrator gives a new name to the stranger, mercy. Because our narrator was engulfed, he was caught in such a difficult situation, critical condition. In such a condition, that stranger had come to help him. So, he wanted to give him the name of Mercy.
Both of them started walking till they reached a deserted bridge. Deserted. Nobody was there. Okay. And the stranger looks around and confirms that nobody was there and takes the narrator under the bridge. Okay. And then he orders the narrator that he must go away without turning around after separation. If anyone asks him, he should say that he had not seen him. There was the order made by the stranger. We come to know why the stranger asked the narrator to do so. Okay. Then the narrator, to some extent, comes to understand why the stranger is telling all those things. He came to know that he was wanted by the police. Okay, he comes to know. Then the stranger removes from his various pockets about 5 wallets. And among the 5 wallets, one was the narrator's. Which of these is yours? The stranger asks the narrator, and the narrator points to the wallet which belongs to him. Then the stranger asks the narrator to open it. As per the order, the narrator opens the wallet, and the money there was intact. The money was not at all used by the stranger. How much amount he has kept there? 14 rupees. It was as it is. As it was. Then he asked the narrator to take his wallet and go away. Both of them separate each other, and before separating, both of them wish good luck. Go, may God help you. And the narrator also repeats the same. May God help you. Both of them separate. Okay. They go in their separate ways. In this way, the story continues. Okay. See, the stranger himself had taken away the wallet of the narrator from his coat pocket. And he himself comes to help the narrator, because he looks at the situation of the narrator and he becomes very soft corner towards the narrator. So he comes forward to help and he helps. In this way, the story ends. Iga ಅಲ್ಲಿ ಬಂದಂತಹ ವ್ಯಕ್ತಿ, ನಮ್ಮ ಲೇಖಕನ ಸಹಾಯ ಮಾಡಲಿಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಹೇಗಿದ್ದ, ಏನು ಅದರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ತುಂಬಾ ಸ್ಪೃದ್ರೂಪಿ ವ್ಯಕ್ತಿಯಾಗಿದ್ದ, 6 ಅಡಿ ಎತ್ತರ, ಬಿಳಿ ಪ್ಯಾಂಟ್ ಹಾಕೊಂಡಿದ್ದಾನೆ, ಬಿಳಿ ಶರ್ಟ್ ಹಾಕೊಂಡಿದ್ದಾನೆ, ಕೆಂಪು ಬಣ್ಣದ ಟರ್ಬನ್, ತಲೆಗೆ ಪೇಟ ಸುತ್ತಕೊಂಡಿದ್ದಾನೆ, ದಪ್ಪ ದಪ್ಪ ಮೀಸೆ ಅವಾಗವಾಗ ಹೀಗೆ ಹೀಗೆ ಮಾಡ್ಕೋತಾ ಇದ್ದಾನೆ. ಇದು ಅವನ ಒಂದು ಬಹಿರಂಗ ರೂಪ ಅಂತ ನಮಗೆ ಹೇಳ್ತಾರೆ. ನಂತರ ಲೇಖಕರು ಕೇಳ್ತಾನೆ, ನೀನು ಎಷ್ಟು ಹಣ ಕೊಡಬೇಕಾಯ್ತು ಒಂದು ರೆಸ್ಟೋರೆಂಟ್ಗೆ? ಲೇಖಕ ಕೇಳ್ತಾನೆ, 11 ಅಣೆ ಕೊಡಬೇಕಾಗಿತ್ತು. ತಕ್ಷಣ ಆ ಅಪರಿಚಿತ ವ್ಯಕ್ತಿ 11 ಅಣೆ ರೆಸ್ಟೋರೆಂಟ್ ಕೀಪರ್ಗೆ ಕೊಡ್ತಾನೆ, ಹೇಳ್ತಾನೆ ಬಟ್ಟೆ ಹಾಕು ನೀನು. ಲೇಖಕ ಸಹ ತುಂಬ ಸಂತೋಷ, ತುಂಬ ಖುಷಿಯಿಂದ ಬೇಗ ಬೇಗ ಶರ್ಟ್, ಶೂಸ್, ಓಕೆ, ಕೋಟ್ ಎಲ್ಲ ಹಾಕೋತಾನೆ. ನಂತರ ಆ ಅಪರಿಚಿತ ವ್ಯಕ್ತಿ, ನಡಿ ಇಲ್ಲಿಂದ ಹೊರಗೆ ಹೋಗೋಣಂತೆ. ನಂತರ ಹೊರಗೆ ಹೋದ ನಂತರ ದಾರಿಯಲ್ಲಿ ಹೋಗಬೇಕಾದ್ರೆ ಲೇಖಕ ಆ ಅಪರಿಚಿತ ವ್ಯಕ್ತಿ ತುಂಬ ಹೊಗಳ್ತಾನೆ, ನಾನು ನಿನ್ನ ಒಂದು ಸಹಾಯ ಎಷ್ಟು ಹೊಗಳಿದ್ರು ಸಹ, ಎಷ್ಟು ಅದಕ್ಕೆ ಧನ್ಯವಾದ ಹೇಳಿದ್ರು ಸಹ ಸಾಧು, ತುಂಬಾ ತುಂಬಾ ನಾನು ಅಪಾಯಕರವಾದ ಸ್ಥಿತಿಯಲ್ಲಿ ಇದ್ದಾಗ ಬಂದು ನೀನು ಸಹಾಯ ಮಾಡಿದ್ಯಾ ಅಂತೆಲ್ಲ ಹೇಳ್ತಾನೆ. ಅವಾಗ ಆ ಅಪರಿಚಿತ ವ್ಯಕ್ತಿ ನಮ್ಮ ಲೇಖಕನಿಗೆ ಅವನ ಹೆಸರು, ಎಲ್ಲಿಂದ ಬಂದಿರತಕ್ಕಂಥದ್ದು, ಇಲ್ಲೇನು ಮಾಡ್ತಾನೆ, ಏನು ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ಕೇಳ್ಕೋತಾನೆ. ಲೇಖಕ ಎಲ್ಲ ಅದಕ್ಕೆ ಹೇಳ್ತಾನೆ ಅವನ ಹೆಸರು, ಅವನು ಇಲ್ಲಿ ಇರತಕ್ಕಂಥದ್ದು, ಮಾಡಿರ್ತಕ್ಕಂಥ ಕೆಲಸ, ಇವತ್ತು ಬಂದು ಹಿಂಗೆ ರೆಸ್ಟೋರೆಂಟಲ್ಲಿ ಸಿಯಾಕೊಂಡಿದ್ದು ಎಲ್ಲ ಡೀಟೇಲ್ ಆಗಿ ಹೇಳ್ತಾನೆ. ನಂತರ ಲೇಖಕ ಕೇಳ್ತಾನೆ, ನಿನ್ನ ಹೆಸರು ಏನಪ್ಪ? ಅದಕ್ಕೆ ಆ ಒಬ್ಬ ಅಪರಿಚಿತ ವ್ಯಕ್ತಿ ಹೇಳ್ತಾನೆ, ನನಗೆ ಯಾವುದು ಸಹ ಹೆಸರಿಲ್ಲ.
ಲೇಖಕ ಆಶ್ಚರ್ಯವೋ ಆಶ್ಚರ್ಯ. ಯಾವುದೇ ಒಬ್ಬ ವ್ಯಕ್ತಿ ತಿಳ್ಕೊಳ್ಳಿ, ಏನಾದ್ರೂ ಹೆಸರಿರ್ತದೆ, ಆದ್ರೆ ಹೆಸರೇ ಇಲ್ಲದ ವ್ಯಕ್ತಿ ಅಂತ ಹೇಳಿದ್ರೆ ಅದಕ್ಕೆ ಲೇಖಕ ಅಂದ್ರೆ ಆಯ್ತು ಸರಿ, ಹಾಗಾದ್ರೆ ನಾನು ನಿನಗೆ ಮರ್ಸಿ ಅಂತ ಬಿಟ್ಟು ಹೆಸರಿರ್ತೇನೆ, ಕರುಣಾಮಯಿ ಅಂತಕ್ಕಂಥ ಹೆಸರು ಇರ್ತೇನೆ ಅಂತ ಬಿಟ್ಟು ಹೇಳ್ತಾನೆ. ನಂತರ ಅವರಿಬ್ರು ಹಾಗೆ ಮಾತನಾಡಿಕೊಂಡು ತಮ್ಮ ದಾರಿ ಮುಂದೋಸ್ಕೊಂಡು ಹೋಗ್ತಾರೆ. ಒಂದು ನಿರ್ಜನವಾಗಿರ್ತಕ್ಕಂಥ ಪ್ರದೇಶಕ್ಕೆ ಬರ್ತಾರೆ. ಅಲ್ಲೊಂದು ಸೇತುವೆ ಇತ್ತು, ಸೇತುವೆ ಕೆಳಗೆ ಹೋಗಿದ್ದಾರೆ. ಆ ಅಪರಿಚಿತ ವ್ಯಕ್ತಿ ಸುತ್ತ ಸಾವೊಮ್ಮೆ ಕಣ್ಣಾಡ್ಸಾನೆ, ಯಾರು ಇಲ್ಲ ಅಂತಕ್ಕಂಥ ಒಂದು ವಿಷಯ ಖಚಿತಪಡಿಸಿಕೊಂಡಿದ್ದಾನೆ. ನಂತರ ನಮ್ಮ ಲೇಖಕನಿಗೆ ಹೇಳ್ತಾನೆ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನೀವು ಇಬ್ರು ಸಹ ಬೇರೆ ಬೇರೆ ಆಗ್ತೀವಿ. ಇಬ್ರು ಸಹ ನಮ್ಮ ದಾರಿ ಹಿಡ್ಕೊಂಡು ಹೋಗ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಹ ನೀನು ಮತ್ತೆ ಪುನಃ ಹಿಂದಿರುಗಿ ನೋಡ್ಬೇಡ. ನೀ ಯಾರಾದ್ರೂ ಇಂಥ ಒಬ್ಬ ವ್ಯಕ್ತಿ ನೀ ನೋಡಿದ್ಯಾ ಅಂತ ಕೇಳಿದ್ರೆ ಇಲ್ಲ ಅಂತ ನೀ ಹೇಳ್ಬೇಕು ಅಂತ ಹೇಳ್ತಾನೆ. ಆವಾಗ ಲೇಖಕನಿಗೆ ಸ್ವಲ್ಪ ಅರಿವಾಗಿದೆ, ಬಹುಶಃ ಈ ವ್ಯಕ್ತಿ ಪೊಲೀಸ್ ಇಲಾಖೆಗೆ ಬೇಕಾಗಿರತಕ್ಕಂಥ ವ್ಯಕ್ತಿ ಇರಬಹುದಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದಾನೆ. ಸರಿ, ಲೇಖಕ ಅದಕ್ಕೆ ಒಪ್ಕೋತಾನೆ. ನಂತರ ಅಪರಿಚಿತ ವ್ಯಕ್ತಿ ತನ್ನ ಬೇರೆ ಬೇರೆ ಜೋಬ್ಗಳಿಂದ, ಶರ್ಟಿನ ಜೋಬ್, ಪ್ಯಾಂಟಿನ ಜೋಬ್ಗಳಿಂದ ತೆಗೆದ್ಬಿಟ್ಟು ಒಟ್ಟು 5 ವಾಲೆಟ್ಗಳನ್ನು ನಮ್ಮ ಲೇಖಕನ ಮುಂದೆ ಹಿಡಿತಾನೆ. ಈ 5 ವಾಲೆಟ್ ನಿಂದ ಯಾವ್ದಿದೆ ವಾಲೆಟ್ ತೆಗೆದುಕೊಳ್ಳಪ್ಪ ಲೇಖಕ ಇದು ಅಂತ ಬಿಟ್ಟು ತನ್ನ ವಾಲೆಟ್ ತೋರಿಸ್ತಾನೆ. ನಂತರ ತೆಗೆದುಕೋ, ಓಪನ್ ಮಾಡು ಅಂತ ಹೇಳ್ತಾನೆ ಆ ಅಪರಿಚಿತ ವ್ಯಕ್ತಿ. ನಮ್ಮ ಲೇಖಕ ಆ ವಾಲೆಟ್ ಓಪನ್ ಮಾಡ್ತಾನೆ. ಅದರಿದ್ದಂತ 1400 ರೂಪಾಯಿಗಳು ಹಾಗೇ ಇದ್ವು, ಒಂದು ಪೈಸ ಸಹ ಆ ಕಡೆ ಈ ಕಡೆ ಹೋಗಿರ್ಲಿಲ್ಲ. ತೆಗೆದುಕೊ, ನಿನ್ನ ಪರ್ಸ್ ತೆಗೆದುಕೊಂಡು ಬಿಟ್ಟು ಈಗ ಹೋಗಬಹುದು ಅಂತ ಹೇಳ್ತಾನೆ. ನಂತರ ನಮ್ಮ ಲೇಖಕ ತೆಗೆದುಕೊಂಡ್ಬಿಟ್ಟು ಆ ಪರ್ಸ್ ತನ್ನ ದಾರಿ ಇಟ್ಕೊಂಡ್ಬಿಟ್ಟು ಹೊರಡ್ತಾನೆ. ಆ ಅಪರಿಚಿತ ವ್ಯಕ್ತಿ ತನ್ನ ದಾರಿ ಇಟ್ಕೊಂಡ್ಬಿಟ್ಟು ಹೋಗ್ತಾನೆ. ಇಬ್ರು ಸಹ ಬೇರೆ ಬೇರೆ ಆಗ್ಬೇಕಾದ್ರೆ ಇಬ್ಬರು ಸಹ ಪರಸ್ಪರ ಶುಭ ಹಾರೈಸ್ಕೋತಾರೆ. ಗೋ, ಮೇ ಗಾಡ್ ಹೆಲ್ಪ್ ಯು, ಹೋಗು, ದೇವರಿಗೆ ಸಹಾಯ ಮಾಡಲಿ, ದೇವರಿಗೆ ಒಳ್ಳೇದು ಮಾಡಲಿ ಅಂತ ಇಬ್ರು ಸಹ ಪರಸ್ಪರ ಹಾರೈಸ್ಕೊಂಡ್ಬಿಟ್ಟು ಸೆಪರೇಟ್ ಆಗ್ತಾರೆ. ನೋಡ್ರಿ, ಕಥೆ ಇಲ್ಲಿಗೆ ಮುಗೀತು. ಕಥೆ ಕೊನೆಯವರೆಗೂ ಸಹ ನಮಗೆ ಲೇಖಕನ ಪರ್ಸ್ ಕದ್ದಿರತಕ್ಕಂಥವ್ರು ಯಾರು ಏನು ಇರ್ತ ಅಂತ ಗೊತ್ತಾಗೋದಿಲ್ಲ. ಕೊನೆ ಗೊತ್ತಾಗದೆ ನಮ್ಮ ಲೇಖಕರಿಗೆ ಸಹಾಯ ಮಾಡಲಿಕ್ಕೆ ಬಂದಂತ ವ್ಯಕ್ತಿಯೇ ನಮ್ಮ ಲೇಖಕನ ಪರ್ಸ್ ವಾಲೆಟ್ ಕದ್ದಿರತಕ್ಕಂಥದ್ದು. ಕದಿಯೇನೋ ಕದಿತಾನೆ, ಆದರೆ ಆಕಸ್ಮಿಕವಾಗಿ ಅವನು ಆ ಒಂದು ಹೋಟೆಲ್ಗೆ ಬರ್ತಾನೆ ಊಟ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ನಡೀತಿದ್ದಂತ ಆ ಒಂದು ದೃಶ್ಯ ನೋಡ್ಬಿಟ್ಟು ಅವನಿಗೆ ತುಂಬಾ ಮನ ಕಲುಕುತ್ತದೆ, ಮನ ಕರಗುತ್ತದೆ. ಅಯ್ಯೋ ಪಾಪ, ಆ ವ್ಯಕ್ತಿಯ ಪರ್ಸ್ ನಾನು ಕದ್ದಿದ್ದೇನೆ. ಅಸ್ಮಾತ್ ಆ ವ್ಯಕ್ತಿಯ ಪರ್ಸ್ ಕದ್ದಿದೆ ಎಂದಿದ್ರೆ ಆ ವ್ಯಕ್ತಿ ಅಂತ ಒಂದು ದುಸ್ಥಿತಿ ಬರ್ತಾ ಇರ್ಲಿಲ್ಲ. ಎಂತ ಕೆಲಸ ಆಗ್ಬಿಡ್ತು ನಮ್ಮ ಇಂಥ ಒಂದು ಸಣ್ಣ ಒಂದು ಕೆಲಸದಿಂದ ಬೇರೆ ಇಷ್ಟೊಂದೆಲ್ಲ ಆಪತ್ತು ಬಂದಿರುತ್ತದ, ಇಂಥ ಒಂದು ಕಷ್ಟಗಳು ಬರ್ತದ ಅಂತ ಬಿಟ್ಟು ಅವನ ಮನ ಕರೆಬಿಟ್ಟು ಅವನೇ ಲೇಖಕನಿಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾನೆ, ಸಹಾಯ ಮಾಡ್ತಾನೆ. ಇದು ಒಂದು ಮನುಷ್ಯನ್, ಒಬ್ಬ ಮನುಷ್ಯನ ಇರಬೇಕಂತ ಒಳ್ಳೆಯ ಗುಣ ಯಾವುದು ಏನು ಅಂತಂದ್ಬಿಟ್ಟು ಈ ಕಥೆಯ ಮೂಲಕ ವೈಕಂ ಮೊಹಮ್ಮದ್ ಬಶೀರ್ ಅವರು ಚೆನ್ನಾಗಿ ವಿವರಿಸಿದ್ದಾರೆ. ಮತ್ತೆ ಇಲ್ಲಿ ಈ ಒಂದು ಕಥೆ ಮುಗಿದಿದೆ. ಮತ್ತೆ ಮುಂದಿನ ದರದಲ್ಲಿ ಮತ್ತೊಂದು ಪಾಠ, ಪದ್ಯ ಅಥವಾ ಗ್ರಾಮದ ಒಂದು